ಚುಕ್ಕೋಡಿ ಪೊಲೀಸರ ಕಾರ್ಯಾಚರಣೆ. 1.5 ಕೋಟಿಗಿಂತ ಹೆಚ್ಚಿನ ಮೌಲ್ಯದ 12 ಲಾರಿಗಳು ವಶಕ್ಕೆ. ಸುಳ್ಳು ದಾಖಲಾತಿ ಸೃಷ್ಟಿ ಮಾಡಿ ಇನ್ಸೂರೆನ್ಸ್ ಕಂಪನಿಯಿಂದ ಹಣ ಕೊಡಿಸುತ್ತೇವೆಂದು ಲಾರಿ ಬೇರೆಯವರಿಗೆ ಮಾರಾಟ ಮಾಡುತ್ತಿದ್ದ 2 ಅಂತಾರಾಜ್ಯ ವಂಚಕರನ್ನು ಬಂಧಿಸುವಲ್ಲಿ ಚುಕ್ಕೋಡಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಈ ಕುರಿತು ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿ ಐಸಿಬಿ ಸುದ್ದಿವಾಹಿನಿಗೆ ಮಾಹಿತಿ ನೀಡಿದ್ದಾರೆ. ಆರೋಪಿಗಳಾದ ಸಾಂಗ್ಲಿ ಜಿಲ್ಲೆಯ ವಾಳ್ವಾ ತಾಲೂಕಿನ ಮಚ್ಚಂದ್ರಗಡ್ ಗ್ರಾಮದ ಯೂನಿಸ್ ಸೈಯದ್, ದಾಂಡೇಲಿ ಪಟ್ಟಣದ ಅಫ್ಜಲ್ ದಿಲಾವರ್ ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಟಾಟಾ ಕಂಪನಿಯ 4 ಟಿಪ್ಪರ್ಗಳು, ಮಹೀಂದ್ರಾ ಕಂಪನಿಯ 2 ಟಿಪ್ಪರ್ಗಳು, ಅಶೋಕ್ ಲೇಲ್ಯಾಂಡ್ ಕಂಪನಿಯ 3 ವಾಹನಗಳು, 1 ಜೆಸಿಬಿ, ಹೀಗೆ 12 ವಾಹನಗಳನ್ನು ವಶಪಡಿಸಿಕೊಂಡಿದ್ದಾರೆ. ಡಿವೈಎಸ್ಪಿ ಮನೋಜ್ ನಾಯಕ್, ಸಿಪಿಐ ಆರ್ಆರ್ ಪಾಟೀಲ್, ಪಿಎಸ್ಐ ರಾಕೇಶ್ ಬಗಲಿ, ಅಶೋಕ್ ಕುಳ್ಳೂರ್ ನೇತೃತ್ವದಲ್ಲಿ ಸಿಬ್ಬಂದಿಗಳು ವಂಚಕರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಕರಣ ಚುಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. 2021ರಂದು ನಮ್ಮ ಚುಕ್ಕೋಡಿ ಪೊಲೀಸ್ ಠಾಣೆಗೆ ದಲಾಯತ್ ಇಚ್ಚನ್ ಕರಂಜಿ ಅವರು ಬಂದು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಏನಂತಂತಂದರೆ ಇವರಿಗೆ ಜೆಸಿಬಿ ಯಂತ್ರವನ್ನು ಬೇರೆಯವರಿಂದ ಕಮಿಷನ್ ಆಧಾರದ ಮೇಲೆ ಒಬ್ಬ ವ್ಯಕ್ತಿ 12 ಲಕ್ಷ ರೂಪಾಯಿಗೆ ಕೊಡಿಸ್ತೀನಿ ಅಂತಂತ ಹೇಳಿಬಿಟ್ಟು ಅದರಲ್ಲಿ 6 ಲಕ್ಷ ರೂಪಾಯಿ ಮುಂಗಡವಾಗಿ ತೊಗೊಂಡು ಮತ್ತು ಇಸ್ಕೊಂಡು ಅದಕ್ಕೆ 50,000 ರೂಪಾಯಿ ಕಮಿಷನನ್ನು ತೊಗೊಂಡು ಜೆ ಸಿ ಬಿ ಗಾಡಿಯನ್ನು ಕೊಟ್ಟಿರ್ತಾನೆ. ಆ ಜೆ ಸಿ ಬಿ ಗಾಡಿ ಕೊಟ್ಟಾದ ಮೇಲೆ ಮೂಲ ದಾಖಲಾತಿಗಳನ್ನು ಆತ ಕೊಟ್ಟಿರಲ್ಲ. ಏನು 12 ಲಕ್ಷ ರೂಪಾಯಿಗೆ ನಾನು ಜೆ ಸಿ ಬಿ ಗಾಡಿಯನ್ನೇ ಕೊಡಿಸ್ತೀನಿ ಅಂತ ಹೇಳಿಬಿಟ್ಟು ಕೇವಲ 6 ಲಕ್ಷ ರೂಪಾಯಿ ಇಸ್ಕೊಂಡು 50,000 ಕಮಿಷನನ್ನು ತೊಗೊಂಡು ಆ ವೆಹಿಕಲನ್ನು ತೊಗೊಂಡಿರ್ತಾನೆ. ಆದರೆ ಮೂಲ ದಾಖಲಾತಿಗಳನ್ನು ಕೊಟ್ಟರಲ್ಲಿ ಕೇವಲ ಜೆರಾಕ್ಸ್ ಪ್ರತಿಗಳನ್ನು ಕೊಟ್ಟಿರ್ತಾನೆ. ಮೂಲ ದಾಖಲಾತಿಗಳನ್ನು ಎಷ್ಟೇ ಸಾರಿ ಕೇಳಿದ್ರು ಆತ ಕೊಟ್ಟಿರೋದಿಲ್ಲ. ಆದ್ದರಿಂದ ಅವ್ರೇನು ಮಾಡ್ತಾನೆ, ಫಯಾಜ್ ಮೊಹಮ್ಮದ್ ಹನೀಫ್ ತಲಾಯತ್ತು ನಮ್ಮ ಚಿಕ್ಕೋಡಿ ಪೊಲೀಸ್ ಠಾಣೆಗೆ ಬಂದು ಒಂದು 420 ಕೇಸನ್ನು ಕೊಡ್ತಾರೆ. ಕ್ರೈಮ್ ನಂಬರ್ 43/2021ರಲ್ಲಿ ಏನಂತಂದರೆ ನಮಗೆ ಮೂಲ ದಾಖಲಾತಿಗಳನ್ನ ಕೊಡದೇ ನಮಗೆ ಜೆ ಸಿ ಬಿ ಯಂತ್ರವನ್ನು ಕೊಟ್ಟಿದ್ದಾರೆ, ಅದು ಮತ್ತು ಇಷ್ಟು ದುಡ್ಡು ತೊಗೊಂಡಿದ್ದಾರೆ, ನಮಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿಲ್ಲ ಅಂತ ಹೇಳಿ ಈ ಪ್ರಕರಣವನ್ನು ತನಿಖೆಗೆ ಕೈಗೊಂಡಾಗ ಆ ಪ್ರಕರಣದ ಆರೋಪಿ ಯಾರು ಅಂತಂತಂದರೆ ಇವನು ಸಿರಾಜ್ ಸೈಯದ್. ಇವನು ಸಾಂಗ್ಲಿ ಜಿಲ್ಲೆ ಮಚ್ಚೇಂದ್ರಗಡ ಅಂತಂತೇಳಿ ಒಂದು ಊರು. ಆತನನ್ನು ಕರೆದುಬಿಟ್ಟು ನಾವು ಎನ್ಕ್ವೈರಿ ಮಾಡ್ತೀವಿ, ಏನಪ್ಪ ಒಂದು ಜೆ ಸಿ ಬಿ ಯಂತ್ರನ ನೀನು 6 ಲಕ್ಷ ರೂಪಾಯಿ ಹೇಗೆ ಕೊಡ್ಸೋಕ್ಕಾಗುತ್ತೆ, 12 ಲಕ್ಷ ರೂಪಾಯಿ ಮಾತುಕತೆ ಆಗಿರುತ್ತೆ, 6 ಲಕ್ಷ ರೂಪಾಯಿ ಇಸ್ಕೊಂಡ್ಬಿಟ್ಟು ಒಂದು ಜೆ ಸಿ ಬಿ ಯಂತ್ರನ ಕೊಟ್ಟಿರ್ತಾನೆ, ಆದರೆ ಡಾಕ್ಯುಮೆಂಟ್ಸ್ ಕೊಟ್ಟಿರಲ್ಲ. ಒಂದು ಜೆ ಸಿ ಬಿ ಯಂತ್ರ ನನ್ನ ಪ್ರಕಾರ ಸುಮಾರು 35 ಲಕ್ಷ ವರ್ಗೂ ಇದೆ ವ್ಯಾಲ್ಯೂ ಒಂದು ಜೆ ಸಿ ಬಿಗೆ. ಕೇವಲ 6 ಲಕ್ಷ ರೂಪಾಯಿಯಲ್ಲಿ ಹೇಗೆ ಕೊಡೋಕ್ಕೆ ಸಾಧ್ಯ ಅಂತ ನಾವು ಎನ್ಕ್ವೈರಿ ಮಾಡಿದಾಗ ಅದನ್ನು ತನಿಖೆ ಕೈಗೊಂಡಾಗ ನಮ್ಗೆ ಗೊತ್ತಾಗುತ್ತೆ. ಏನಂತಂದರೆ ಈ ನಮ್ಮ ಗಡಿಭಾಗ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಇಲ್ಲಿ ಈ ಫೈನಾನ್ಸ್ ಕಂಪ್ನಿಯಿಂದ ಲೋನ್ ಕೊಟ್ಬಿಟ್ಟು ವೆಹಿಕಲ್ಸ್ಗಳನ್ನ ತೊಗೊಂಡಿರ್ತಾರೆ. ಯಾರು ಆ ವೆಹಿಕಲ್ಸ್ಗಳಿಗೆ ಲೋನನ್ನು ಕಟ್ಟೋದಕ್ಕಾಗಲ್ಲ ಅಂಥವ್ರನ್ನ ಗುರುತಿಸಿಬಿಟ್ಟು ಅವರ ವೆಹಿಕಲ್ಸ್ಗಳನ್ನು 2 ರೀತಿಯಲ್ಲಿ, ಒಂದು ಇವರೇ ಕೊಂಡ್ಕೊಳ್ಳೋದು ಕಡಿಮೆ ಬೆಲೆಗೆ ನಾವು ಲೋನನ್ನು ನಾವೇ ತುಂಬ್ತೀವಿ ಅಂತಂತೇಳಿ, ಅಥವಾ ಆ ವೆಹಿಕಲನ್ನು ತೊಗೊಂಡ್ಬಿಟ್ಟು ಕಡಿಮೆ ದುಡ್ಡಿಗೆ ತೊಗೊಂಡ್ಬಿಟ್ಟು ಅಲ್ಲಿ ಲೋಕಲ್ ಸ್ಟೇಷನ್ಸ್ಗಳಲ್ಲಿ ಎಫ್ ಐ ಆರ್ ಮಾಡಿಸೋದು, ಏನು ಅಂತಂದರೆ ವೆಹಿಕಲ್ ಕಳ್ಳತನ ಆಗಿದೆ ಅಂತಂತೇಳಿ. ಆ ರೀತಿ ಎಫ್ ಐ ಆರ್ ಮಾಡಿಸಿದಾಗ ಅದು ಪತ್ತೆ ಆಗದೇ ಇದ್ದಾಗ ಅದಕ್ಕೆ ಇನ್ಶೂರೆನ್ಸ್ ರೂಪದಲ್ಲಿಯೂ ಕೂಡ ಆ ವೆಹಿಕಲ್ ಓನರ್ಗೂ ದುಡ್ಡು ಬರುತ್ತೆ, ಮತ್ತು ಆ ವೆಹಿಕಲನ್ನು ಅಲ್ಲಿತ್ರ ಕಳ್ಳತನ ಮಾಡಿ ಬೇರೆ ಕಡೆ ಮಾರುವಂಥ ಒಂದು ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈ ರೀತಿಯಾಗಿ ಇವರು ಸುಮಾರು ವೆಹಿಕಲ್ಸ್ಗಳನ್ನು ಕಳ್ಳತನ ಆಗಿರ್ಬೋದು ಅಥವಾ ವೆಹಿಕಲ್ಸ್ಗಳನ್ನ ಮಿಸ್ಸಿಂಗನ್ನು ಮಾಡಿಸ್ಬಿಟ್ಟು ದಾಂಡೇಲಿಯಲ್ಲಿ ಇರ್ತಂಥ ಒಬ್ಬ ಅಫ್ಜಲ್ ದಿಲಾವರ್ ಕಾಕರ್ ಅಂತಂತ ಹೇಳಿ ಇವನು ದಾಂಡೇಲಿಯವನು, ಇವನು ಪ್ರತಿಯೊಂದು ವೆಹಿಕಲ್ಗೆ 10,000 ರೂಪಾಯಿನ ತೊಗೊಂಡ್ಬಿಟ್ಟು ಆ ವೆಹಿಕಲ್ಗಳ ಚಸ್ಸಿ ನಂಬರನ್ನು ಮತ್ತು ಡಾಕ್ಯುಮೆಂಟ್ಸ್ಗಳನ್ನ ಬದಲಾವಣೆ ಮಾಡ್ಕೊಳ್ತಾವಂಥದ್ದು ದಂಧೆಯನ್ನು ಮಾಡ್ತಾ ಇರ್ತಾರೆ. ಇದು ಒಂದು ಆರ್ಗನೈಸ್ಡ್ ಸಿಂಡಿಕೇಟ್ ಆಗಿ ಮಾಡೋದು, ಒಂದು ವಾಹನವನ್ನು ಕಳ್ಳತನವನ್ನು ಮಾಡಿಸೋದು, ಕಳ್ಳತನ ಎಫ್ ಐ ಆರ್ ಅಂತ ಮಾಡಿಸೋದು, ಆದರೆ ಕಡಿಮೆ ವ್ಯಾಲ್ಯೂಗೆ ಇವರೇ ತೊಗೊಂಡ್ಬಿಟ್ಟು ಬೇರೆ ರಾಜ್ಯಗಳಿಗೆ, ಅಕ್ಕಪಕ್ಕದ ರಾಜ್ಯಗಳಿಗೆ, ರಾಜಸ್ಥಾನ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಮಧ್ಯಪ್ರದೇಶ ಆಗಿರ್ಬೋದು, ಆ ರಾಜ್ಯಗಳಲ್ಲಿ ಆ ಚಸಿ ನಂಬರ್ಸ್ಗಳನ್ನು ಡಾಕ್ಯುಮೆಂಟ್ಸ್ಗಳನ್ನ ಬದಲಾವಣೆ ಮಾಡಿ ಅದನ್ನು ಬೇರೆಯವ್ರಿಗೆ ಮಾಡೋದು. ಬೇರೆಯವ್ರಿಗೆ ಮಾಡಿದಾಗ ಏನಾಗುತ್ತೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳಿರಲ್ಲ, ಅದಕ್ಕೆ ಜೆರಾಕ್ಸ್ ಡಾಕ್ಯುಮೆಂಟ್ಸ್ಗಳನ್ನು ಕೊಡೋದು. ಯಾರಾದರೂ ಒಬ್ಬ ವ್ಯಕ್ತಿ ಏನು ನಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಫಯಾಜ್ ದೇಲಾಯತ್ ಅನ್ನೋನು, ಅವ್ನು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇವ್ರು ಕೊಡ್ತಾ ಇಲ್ಲ ಅಂತ ಕೇಸನ್ನು ನಮಗೆ ಕೊಟ್ಟಾಗ ಇವ್ರು ಮಾಡ್ತಾ ಇರುವಂಥ ಒಂದು ಸಿಂಡಿಕೇಟು ನಮಗೆ ಹೊರಬೀಳುತ್ತೆ. ಈ ರೀತಿಯಾಗಿ ಒಟ್ಟು ನಾವು 12 ವೆಹಿಕಲ್ಸ್ಗಳನ್ನು ಇಲ್ಲಿ ನಾವು ಸೀಸ್ ಮಾಡಿದ್ದೀವಿ. ರಾಜಸ್ಥಾನದಲ್ಲಿರುವಂಥ ಒಬ್ಬ ವ್ಯಕ್ತಿಗಳು ಮಾರಿರ್ತಾರೆ ಇದೇ ರೀತಿ. ಅದೇ ರೀತಿ ನಮಗೆ ಭದ್ರಾವತಿಯಲ್ಲಿರುವ ಒಬ್ಬ ಮೊಹಮ್ಮದ್ ಅಬ್ದುಲ್ ಖಲೀಲ್ ಸಾಬ್ ಅನ್ನೋರ್ಗು ಮಾರಿದ್ದಾರೆ, ಮತ್ತು ತುಮಕೂರಿನ ಲೋಕೇಶ್ ಸಂಜೀವಯ್ಯ ಅನ್ನೋರ್ಗೂ ಮಾರಿದ್ದಾರೆ, ಮೊಹಮ್ಮದ್ ರಫಿ ಅಬ್ದುಲ್ ಮಜೀದ್ ಅನ್ನೋ ತುಮಕೂರು ಇವ್ರಿಗೂ ಮಾರಿದ್ದಾರೆ. ಇವರು ಯಾವ ರೀತಿ ಅಂತಂತೇಳಿ ಅದೇ ರೀತಿ ರಾಘವೇಂದ್ರ ರೆಡ್ಡಿ ಗದಗ್ ಇವರಿಗೂ ಕೂಡ ಮಾರಿದ್ದಾರೆ. ಸೊ ಈ 12 ವೆಹಿಕಲ್ಸ್ ಅವನ್ನ ವೇನ್ ಸೀಸ್ ಮಾಡಿದ್ದೀವಿ, ಅದನ್ನು ಬೇರೆಯವರಿಗೆ
ಸುಳ್ಳು ದಾಖಲಾತಿಗಳನ್ನು ಮತ್ತು ಚಸ್ಸಿ ನಂಬರನ್ನು ಕೊಟ್ಟು ಮಾರಿದ್ದಾರೆ. ಇವರು ಮಾಡಸ್ ಅಪ್ರೆಂಟಿ ಅಂದರೆ ಇದರಲ್ಲಿ ಮೂರು ತಂಡಗಳು ವರ್ಕ್ ಮಾಡ್ತವೆ. ಯಾವ ರೀತಿ ಅಂತಂತಂದರೆ ಈ ಯೂನುಸ್ ಸಿರಾ ಸೈಯದ್ ಏನಿದ್ದಾನೆ ಇವನು ಮತ್ತು ಇವನ ಅಸೋಸಿಯೇಟ್ಸ್ಗಳದ್ದು ಒಂದು ತಂಡ. ಇವರು ಮಹಾರಾಷ್ಟ್ರ ಗಡಿ ಭಾಗಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಫೈನಾನ್ಸ್ ಕಂಪ್ನಿಯಿಂದ ಲೋನ್ ತೊಗೊಂಡು ಯಾರು ತುಂಬ ಕಾಕ್ತಾ ಇಲ್ಲ ಅವ್ರನ್ನ ಪತ್ತೆ ಮಾಡಿಬಿಟ್ಟು ಕಡಿಮೆ ಬೆಲೆಗೆ ಆ ವಾಹನಗಳನ್ನು ಕೊಟ್ಕೊಳ್ಳೋದು, ಮತ್ತು ಅಲ್ಲಿ ಲೋಕಲ್ ಸ್ಟೇಷನ್ಸ್ಗಳಲ್ಲಿ ಆ ವೆಹಿಕಲ್ ಮಿಸ್ ಆಗಿದೆ ಅಥವಾ ಕಳ್ಳತನ ಆಗಿದೆ ಅಂತೇಳಿ FIR ರಿಜಿಸ್ಟರ್ ಮಾಡಿ ಆ ಇನ್ಶೂರೆನ್ಸ್ ಕಂಪ್ನಿನ ಅವ್ರಿಗೆ ತೋರಿಸೋದು. ಇವರು ಆ ಕಡಿಮೆ ಬೆಲೆ ತೊಗೊಂಡಿರುವಂಥ ವೆಹಿಕಲನ್ನು ತಂದುಬಿಟ್ಟು ಈ ಎರಡನೇ ತಂಡ ಇಂಪಾರ್ಟೆಂಟ್ ಇಲ್ಲಿ ಎರಡನೇ ತಂಡ ಏನು ಆ ದಾಂಡೇಲಿಯಲ್ಲಿರುವಂತಹ ಕಲಾಲನ ತಂಡ ಮತ್ತು ಅಸೋಸಿಯೇಟ್ಸು ಅವ್ರೇನು ಮಾಡ್ತಾರೆ ಚಸ್ಸಿ ನಂಬರು ಮತ್ತು ವೆಹಿಕಲ್ ಡಾಕ್ಯುಮೆಂಟ್ಸ್ಗಳ ಫೋರ್ಜರಿಗಳನ್ನು ಮಾಡಿಬಿಟ್ಟು ದಾಖಲಾತಿಗಳನ್ನ ಸೃಷ್ಟಿ ಮಾಡೋದು. ಸೊ ಇದು ಎರಡನೇ ತಂಡ. ಈ ಮೂರನೇ ತಂಡ ಯಾವುದು ಅಂತಂತಂದರೆ ನಮ್ಮ ಅಂತಿಲಿಯ ಈ ಯಾರು ದತ್ತಾಕದಮ್ ಆ್ಯಂಡ್ ಅಸೋಸಿಯೇಟ್ಸು. ಸೊ ಇವ್ರ ತಂಡ ಏನು ಮಾಡುತ್ತೆ ಅಂತಂತಂದರೆ ಈ ಯಾರಾದರೂ ವೆಹಿಕಲ್ಸ್ಗಳನ್ನ ತೊಗೊಳೋರನ್ನ ಹುಡುಕೋದು. ಹುಡುಕಿಬಿಟ್ಟು ಈ ಫೋರ್ಜರಿ ಏನು ಚಸ್ಸಿ ನಂಬರು ಮತ್ತು ಡಾಕ್ಯುಮೆಂಟ್ಸ್ಗಳನ್ನು ಸುಳ್ಳು ಕ್ರಿಯೇಟ್ ಏನು ಮಾಡಿರ್ತಾರೆ ಆ ವೆಹಿಕಲ್ಗಳನ್ನು ಇವರು ಅವ್ರಿಗೆ ಮಾರೋದು. ಆದರೆ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇರಲ್ಲ ಇಲ್ಲಿ. ಈ ರೀತಿಯಾದಂಥ ಒಂದು ನೆಟ್ವರ್ಕನ್ನು ಮಾಡಿಕೊಂಡು ಸಿಂಡಿಕೇಟ್ ಮಾಡಿಕೊಂಡು ಇದನ್ನು ವ್ಯವಸ್ಥಿತವಾದಂಥ ಒಂದು ಜಾಲ ಇದು ಇರುತ್ತೆ. ಒಟ್ಟು 12 ವೆಹಿಕಲ್ಸ್ಗಳು ಸೀಸ್ ಆಗಿದೆ. ಒಟ್ಟು 6 ವೀಲ್ಸ್ ಇರುವಂಥ 4 ವೆಹಿಕಲ್ಲು, 10 ವೀಲ್ 4 ವೆಹಿಕಲ್ಲು, 12 ವೀಲ್ ಇರುವಂಥ 2 ವೆಹಿಕಲ್ಲು, 4 ವೀಲರ್ಸ್ 4 ವೀಲ್ ಇರುವಂಥದ್ದು 2 ವೆಹಿಕಲ್ಸ್, ಒಟ್ಟು 12 ವೆಹಿಕಲ್ಲು, ಸುಮಾರು 3.5 ಕೋಟಿ ರೂಪಾಯಿ ಒಟ್ಟು ಮೌಲ್ಯದ 12 ವೆಹಿಕಲ್ಸ್ಗಳನ್ನು ನಮ್ಮ ಚಿಕ್ಕೋಡಿ DSP ಅಂತ ಮನೋಜ್ ಕುಮಾರ್ ಮತ್ತು CP RR ಪಾಟೀಲ್ ಮತ್ತು PSI ರಾಕೇಶ್ ಪಗ್ಲಿ ಮತ್ತು ಇವರ ತಂಡ ಏನಿದೆ ಸಾಕಷ್ಟು ಜನ ಇದರಲ್ಲಿ ನಮ್ಮ ASI PC SCಗಳು ಕೂಡ ಇದರಲ್ಲಿ ಆಲ್ಮೋಸ್ಟ್ ಒಂದು 4 to 5 months ಡೇ ಆ್ಯಂಡ್ ನೈಟ್ ಇದನ್ನು ವರ್ಕ್ ಮಾಡಿಬಿಟ್ಟು ರಾಜಸ್ಥಾನಕ್ಕೂ ಹೋಗಿ ಮಧ್ಯಪ್ರದೇಶಕ್ಕೂ ಹೋಗಿ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಗೆ ಹೋಗಿ ಬೆಂಗಳೂರು ಮಹಾರಾಷ್ಟ್ರ ಸೊ ಬೇರೆ ಬೇರೆ ಪೊಲೀಸರ ಜೊತೆಗೂ ಇದನ್ನು ಒಡನಾಟದಲ್ಲಿ ಇಟ್ಟುಕೊಂಡುಬಿಟ್ಟು ಇದೊಂದು ಆರ್ಗನೈಸ್ಡ್ ಆದಂಥ ಸಿಂಡಿಕೇಟನ್ನು ಬೇಯಿಸೋದಲ್ಲಿ ಯಶಸ್ವಿಯಾಗಿದ್ದಾರೆ. ವೈಯಕ್ತಿಕವಾಗಿ ಮತ್ತು ಜಿಲ್ಲಾ ಪೊಲೀಸ್ ಪರವಾಗಿಯೂ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸರ್, ಅಂದಾಜು ಎಷ್ಟು ಮೌಲ್ಯದ ಗಾಡಿ? 3.5 ಕೋಟಿ. ಸರ್, ಎಷ್ಟು ಜನರು ಬಂಧಿಸಿದ್ದಾರೆ? 2 ಜನ ಬಂಧಿತರಿದ್ದಾರೆ, 3 ಜನ ಅಬ್ಸ್ಪಾಂಡಿಂಗ್ ಇದ್ದಾರೆ. ಸೊ ಅವರನ್ನು ನಾವು ಪತ್ತೆ ಮಾಡ್ತೇವೆ.